जेडीएस के उस्ताद नासिर हुसैन साहब जो पाँच साल में जो भी इंसिडेंट हो दलित एंड मुसलमान के ऊपर जो फर्स्ट और रोड के ऊपर आके जो स्ट्राइक करने की कोशिश की है, सरकार को जगाने की कोशिश की है। एक बढ़िया लीडर हमारे सामने है उस्ताद नासिर हुसैन साहब, अगर हम मिस करते हैं बहुत पश्चाताप करना पड़ता है। इसीलिए हमने डिसाइड किया कि नासिर साहब को हम सपोर्ट करेंगे, नासिर साहब को जिताने के लिए जो भी जो टैक्टिक्स है प्रयास है हम करेंगे, हम नासिर साहब के साथ रहेंगे। नासिर साहब 100% इस इलेक्शन में विन होना और विन करने की जिम्मेदारी हम सब के हैं बोल के मैं उनसे अपील की है। भाई तुम लोग गाली के लिए टाइम वेस्ट कर रहे हैं, नासिर साहब के लिए आप काम करो बोल के मैंने बोला। दिस वीडियो प्रेजेंटेड बाय अल शरई पीयू कॉलेज फॉर बॉयज एंड गर्ल्स, MSK मिल रोड, अल शरई पीयू कॉलेज फॉर गर्ल, मिजगोरी रोड, गुलबर्गा गर्ल्स पीयू कॉलेज, बसवेश्वर कॉलोनी, अल शरई BSc डिग्री कॉलेज फॉर गर्ल्स, यदुला कॉलोनी एंड हैप्पी डेज प्ले स्कूल, ओल्ड जेवर्गी रोड। एलरिगू जय भीम। मैं अभी गुलबर्गा के नॉर्थ कॉन्स्टिट्यूंसी में हूँ। मैं JDS कैंडिडेट उस्ताद नासिर साहब के लिए मैं यहाँ आया हूँ और हमारे पूरा टीम भी है इधर। जो 10th जो मई में जो इलेक्शन हो रहा है यहाँ कर्नाटक असेंबली इलेक्शन में, असेंबली इलेक्शन में स्पेशली गुलबर्गा नॉर्थ का जो कैंडिडेट है कांग्रेस का, पाँच साल तक वो उसका जो पावर में थे मैडम, कर्नाटक सरकार के जो BJP के मुस्लिम विरोधी दलित विरोधी जो लीडर्स थे, मंत्री एंड CM एंड होम मिनिस्ट्री, पुलिस, पूरा टीम, ये जो दलित एंड मुस्लिम मन OBC के खिलाफ जो काम कर रहे थे उस टाइम, यहाँ की जो नॉर्थ MLA कैंडिडेट MLA जो शासक थी मैडम वो कुछ नहीं कर सकी। और कर्नाटक में बहुत सारे इंसिडेंट हो गए इस पाँच साल में, और मुसलमानों के ऊपर, दलितों के ऊपर और मुस्लिम बच्चों के ऊपर, स्टूडेंट्स के ऊपर बहुत सारे ये अट्रासिटीज हो गई इधर। तो मैडम उनके पास पावर होने के बावजूद भी असेंबली में एक सिंगल क्वेश्चन में एक वॉइस भी राइज नहीं कर सके हो। यहाँ गुलबर्गा में जो RSS की एंड संघ परिवार की श्रीराम सेने जो भी हो, संघ परिवार के कुछ लोग गद्दार लोग हिंदू के नाम से मुसलमानों को दमन करने की कोशिश किए थे, और हिंदू धर्म के नाम से यहाँ गुलबर्गा में मस्जिद के ऊपर और स्पीकर के नाम से गुंडागर्दी करने की कोशिश किए थे। उस टाइम यहाँ की नॉर्थ MLA उस टाइम उस इधर गुलबर्गा के जो मैडम नॉर्थ कांग्रेस कैंडिडेट MLA मैडम ने क्या कर सकी उस टाइम में, कुछ नहीं कर सको। जो मैडम वो कहाँ गई थी पता भी नहीं था, और असेंबली में जाके वो जो क्वेश्चन वो आवाज़ उठाना था मैडम को, वो कुछ नहीं कर सकी। जो मुस्लिम बैकट किए और मुसलमानों का अपमान करने की कोशिश किए, गुंडागर्दी से जो मस्जिद के ऊपर स्पीकर जो निकालने की कोशिश किए, और डबल स्पीकर लगा के हमने जो मस्जिद के सामने जाके हनुमान 40 पठन करेंगे बोले थे, उस टाइम इस मैडम कहाँ थी, क्यों आवाज़ नहीं उठाई वो। इसीलिए सब यही सोच रहे कि ये जो पाँच साल में जो विन होने के बावजूद भी उनको लोग जिताने के बावजूद भी कुछ भी नहीं करिए ना, इसीलिए उसको कुछ फायदा नहीं समाज के लिए। हमारा समाज बचना है, यहाँ के मुसलमान को आज जो वो राइट्स बचना है, तो यंग लीडर जो है अभी JDS के उस्ताद नासिर हुसैन साहब जो पाँच साल में जो भी इंसिडेंट होता दलित एंड मुसलमान के ऊपर जो फर्स्ट और रोड के ऊपर आके जो स्ट्राइक करने की कोशिश की है, सरकार को जगाने की कोशिश की है, और मुसलमानों के प्रोटेक्शन के लिए वो नासिर साहब आए। और इसीलिए हमने जो दलित सेना गुलबर्गा के और डिस्ट्रिक्ट का पूरा टीम जो हमने कल परसों एक डिसीजन लिया फाइनल किया कि हमने जो नॉर्थ जो कैंडिडेट उस्ताद नासिर हुसैन साहब है जो अभी पावरफुल यंग लीडर है, और कर्नाटक के जो वेल एजुकेटेड एंड ऑर्गेनाइज्ड लीडर जो है उस्ताद नासिर हुसैन साहब, वो एक ही लीडर ये अपना हैदराबाद कर्नाटक रीजन का और स्टेट लीडर बन सकते हो। इसीलिए हमने डिसाइड किया कि नासिर साहब को हम सपोर्ट करेंगे, नासिर साहब को जिताने के लिए जो भी जो टैक्टिक्स है प्रयास है हम करेंगे, हम नासिर साहब के साथ रहेंगे। नासिर साहब 100% इस इलेक्शन में विन होना और विन करने की जिम्मेदारी हम सब के है बोल के मैं आप सबसे अपील करता हूँ। जय भीम। ಒಂದು ಪಾರ್ಟಿ ವೇದಿಕೆ ಮೇಲೆ ಬಂದಿದ್ದೀನಿ, ಅದು ಕಾರಣ ಉಸ್ತಾದ್ ನಾಸಿರ್ ಸಾಬ್ ಅಂತೇಳಿ, ಕರ್ನಾಟಕದ ಇತಿಹಾಸದೊಳಗ ಏನು ಕಳೆದ ಚಾರ್ ಪಾಂಚ್ ಸಾಲ್ಸೆ ಜೋ ಇನ್ಸಿಡೆಂಟ್ ಹೋರ ಇದ್ದಾರೆ, ಅನೇಕ ಘಟನೆಗಳು ಆ ಘಟನೆಗೆ ಸಂಬಂಧಪಟ್ಟಂತೆ ಆರಿಸಿಕೊಂಡಂಥ ಜನಪ್ರತಿನಿಧಿಗಳು ಈ ಭಾಗದ ನಾರ್ತ್ MLA ಕ್ಯಾಂಡಿಡೇಟ್ ನಾರ್ತ್ನ ಶಾಸಕರು ಯಾವ ಥರ ಕೆಲಸ ಮಾಡಿದ್ರು ಅನ್ನೋದ್ರ ಬಗ್ಗೆ
ಎಲ್ರಿಗೂ ಗೊತ್ತಿದ್ದಂಥ ವಿಷಯ, ನಾವು ಕಳೆದ 3-4 ವರ್ಷಗಳಿಂದ ಬಹುತ್ ಸಾರೆ ಇನ್ಸಿಡೆಂಟ್ ನೋಡಿದ್ದು, ಅದು ಸ್ಪೆಷಲಿ ದಲಿತ ಮುಸ್ಲಿಮ್ಸು ಒಬಿಸಿ ನೋವು ಭಾಳ ಕಷ್ಟ ಕೊಟ್ಟಿದ್ರು ನಮ್ಗೆ ಆಳುವಂಥ ಸರ್ಕಾರದವರು. ಅನೇಕ ಘಟನೆಗಳಿಗೆ ಇಲ್ಲಿ ಗುಲ್ಬರ್ಗದೊಳಗೆ ಆವಾಜಾಗಿ ನಿಂತಿದ್ದು ಉಸ್ತಾದ್ ನಾಸೀರ್ ಹುಸೇನ್ ಸರ್ ಅವರು, ಭಾಳ ಸಮಸ್ಯೆಗಳ ವಿರುದ್ಧ ಧ್ವನಿ ಎತ್ತಿದ್ದು ಉಸ್ತಾದ್ ನಾಸೀರ್ ಸರ್ ಅವರು. ನಾವುಗಳು ಕೂಡ ಈಗ ನಾಸೀರ್ ಸರ್ ಅವರ ಬೆಂಬಲಕ್ಕೆ ನಿಂತಿದ್ದೀವಿ. ನಾಳೆ ಪ್ರೆಸ್ ಮೀಟ್ ಮಾಡ್ತೀವಿ. ಪ್ರೆಸ್ ಮೀಟ್ ಮಾಡೋದ್ರ ಮುಖಾಂತರ ಅಧಿಕೃತವಾಗಿ ಈ ನಾರ್ತ್ ಏನು MLA ಕ್ಯಾಂಡಿಡೇಟ್ ನಾಸೀರ್ ಸಾಬ್ ಅದಾರ ಅವರಿಗೆ ದಲಿತ್ ಸೇನೆ ಎಂಟೈರ್ ಟೀಮ್ ಆಲ್ರೆಡಿ ಕೆಲಸ ಮಾಡ್ಕೊತದ. ದಲಿತ್ ಆ್ಯಂಡ್ OBC ಆ್ಯಂಡ್ ಮುಸ್ಲಿಂ ಪೂರ ಟೀಮ್ ಯಂಗ್ಸ್ಟರ್ಸ್ ಲೇಖರ್ ಹಮ್ಮನೆ ಕಾಮ್ ಕರ್ನ ಶುರು ಕರೆ ಕಲ್ಸೆ. ಒಂದು ಇಲ್ಲಿ ಹೇಳ್ಬೇಕಂದ್ರೆ, ಸೊ ನನಗೆ ಅನಿಸ್ತದೆ ನಿಮ್ಗೆ ಯಾರಿಗೆ ಆ ಸಬ್ಕೋ ಕಿಚುಕೋ ಕನ್ನಡನೇ ಆತ ಅವ್ರ ಮುಂಚೆ ಹಿಂದಿನೇ ಆತ ಅವ್ರ ಬಡಿಯ ಕಾಂಬಿನೇಷನ್ ಹೇ ಕೊಯ್ ಬಾತ್ ನೈ. ಒಂದು ಹೇಳ್ತೀನಿ ನಾನು, ಈ ಜೊ ಆಜ್ ಕ ಜೊ ಪರಿಸ್ಥಿತಿ ಹೇ ವೋ ಠೀಕ್ ನೈ ಹಮಾರ ಲಿಯೆ. ಈ ಜೊ ಸಂಘ ಪರಿವಾರ ಕಿ ಸರ್ಕಾರ ಹೇ ದಲಿತ ಮುಸ್ಲಿಮ್ ಕೋ ಟಾರ್ಗೆಟ್ ಕರ್ಕೆ ಕಾಮ್ ಕರ್ ರೇ ಅವ್ರ ಪಾಲಿಟಿಕ್ಸ್ ಕರ್ ರೇ. ಇದು ನಮಗೆ ಒಂದೇ ಒಂದು ನೆನಪಿರ್ಬೇಕು, ಇಲ್ಲಿ ಕರ್ನಾಟಕ ರಾಜ್ಯದೊಳಗೆ ಏನು ನಾರ್ತ್ ಗುಲ್ಬರ್ಗ ನಾರ್ತ್ ಕ್ಯಾಂಡಿಡೇಟ್ ಏನು ಕಾಂಗ್ರೆಸ್ ಇತ್ತು, ಏ ಹಿಜಾಬ್ ಸೆ ಲೇಖರ್ ಕರ್ನಾಟಕದೊಳಗೆ ಏನು ಹಿಜಾಬ್ ಶುರು ಆಯಿತು, ಹಿಜಾಬ್ ಇಶ್ಯೂ ಶುರು ಆಯಿತು, ಹಿಜಾಬ್ ತಿಳ್ಕೊಂಡು ಏ ಅಜಾಂತಕ್ಕೆ ಏನೆಲ್ಲ ಇನ್ಸಿಡೆಂಟ್ಗಳು ಆದವು ಅವರು ನಮ್ಮ ಅಸೆಂಬ್ಲಿ ಒಳಗೆ ಕುಂತು ಚರ್ಚೆ ಮಾಡಬೇಕಾಗಿತ್ತು, ಅಸೆಂಬ್ಲಿ ಒಳಗೆ ಇಶ್ಯೂಸ್ ರೈಸ್ ಮಾಡಬೇಕಾಗಿತ್ತು. ಹಿಜಾಬ್ಗೆ ಬಾರೆ ಲೇಖರ್ ಮುಸ್ಲಿಂ ಬಚ್ಚೋಕ್ಕೆ ಸಾಥ್ ಕ್ಯಾ ಕ್ಯಾ ಹೋರಾ ಇದ್ರೆ ಕರ್ನಾಟಕ ಮೇ ಅವ್ರ ಲೋಕ ಸಂಘ ಪರಿವಾರ ಕ್ಯಾ ಬೋಲ್ ರೇ ಕ್ಯಾರ ಅಲಿಗೇಷನ್ ಕರ ರೇ ದೇಖ ರಾ ಮೇಡಮ್ ಕೋ ಏಕ್ ಸಿಂಗಲ್ ಬಾತ್ ಭೀ ನೈಕಿ. ಒಂದೇ ಒಂದು ಸಿಂಗಲ್ ಮಾತಾಡೋಕ್ಕಾಗಿಲ್ಲ ಅವ್ರಿಗೆ. ಇಲ್ಲಿ ಮುಸ್ಲಿಂ ಎಕನಾಮಿಕ್ ಬೈಕಾಟ್ ಬೈಕಾಟ್ ಮಾಡಿದ ನಂತರ ಕೂಡ ಯಾಕೆ ಇದು ಮೇಡಮ್ MLA ಸಿಂಗಲ್ ಬಾತ್ ನಾಯ್ಕರಿ ಎಲ್ಲ ಪ್ರತಿಯೊಂದಕ್ಕೂ. ಈಗ ಸಾಹೇಬ್ರು ಹೇಳ್ದಂಗೆ ಪ್ರತಿಯೊಂದು ಇಶ್ಯೂ ಜೊ ಗುಲ್ಬರ್ಗೊಳಗೆ ಆಗ್ತಂದ್ರೆ ಅದಕ್ಕೆಲ್ಲ ಫಸ್ಟ್ ಫ್ರಂಟಿಗೆ ಬರಬೇಕಾಗ್ತದೆ ಉಸ್ತಾದ್ ನಾಜೀರ್ ಹುಸೇನ್ ಸರ್. ಪೊಲಿಟಿಕಲ್ ಪವರ್ ತುಮಾರ್ ಪಾಸ್ ಲಡ್ನೆಗ್ಲಿ ಚಲ್ಲೆ ವಲೆ ಅಭಿ. ಈಗ ನಮಗೆಲ್ಲ ಗೊತ್ತಾಯ್ತು, ಹಮೇ ಮಾಲೂಮ್ ಆಗಿ ಬಾಯಿ ತುಮಕೂ ಹಮ್ಮೆ 5 ಸಾಲ ಪವರ್ ದೇ ಕುಚ್ ನೈ ಕರ್ಸಕ್ಕೆ ಅವ್ರು ಆಗೇ ಭೀ ಅಗರ್ ಓಟ್ ಅಲ್ಲಿಗೆ ತುಮ್ ಕುಚ್ ನೈ ಕರ್ಸಕ್ತೆ ತುಮಾರ ಪಾಸ್ ತಾಕತ್ ನೈಯೇ. ಇಸಿಲಿಯೇ ಜೋ ಯಾ ಕಿ ಗುಲ್ಬರ್ಗ ಖಾಲಿ ನಾರ್ತ್ ಸಾಹೇಬ್ ಜೊ ನಾರ್ತ್ ಇತ್ನ ಚರ್ಚೆ ನೈ ಕರೆ ಆಲ್ ಓವರ್ ಗುಲ್ಬರ್ಗ ಮೇ ಚರ್ಚೆ ಹೋ ರೀ ಕಿ ಇಸ್ ಸಾಲ್ ಅಭಿ ಜೊ ಪ್ರೆಸೆಂಟ್ ಪೊಸಿಷನ್ ಹೇ ಟಾಪ್ ಮೇ ಜೊ ಚಲ್ ರಹ ನಾಸೀರ್ ಸಾಹ ಕಾ ನಾಮ ಬಹುತ್ ಬಡ ಬಹುತ್ ಆಗೇ ಚಲ್ ರಹಾ ಔರ್ ಕಾಂಗ್ರೆಸ್ ಮೇ ಭೀ ಯೇ ಚರ್ಚೆ ಹೋ ರಹಿ ಕಾಂಗ್ರೆಸ್ ಮೇ ಭೀ ಯೇ ಚರ್ಚೆ ಹೋ ರಹಿ ಕಿ ಅಬ್ ಜೊ ಯೇ ಜೊ ಹಮ್ನೇ ಹರ್ನೆ ವಾಲೆ ಇದಾರ್ ಬೀಚ್ ಮೇ ಭೀ ಅಭಿ ಹಮ್ ಯಾ ಆನೆ ತಕ್ ಜೊ ಎಂಟ್ ಲೀಡರ್ ಸಮಯ ಮಿಲೆ ಓರ್ ಲಕ್ಷ ಚರ್ಚೆ ಹೋಗ ಮೈನೆ ಉನ್ಸೆ ಅಪೀಲ್ ಕೇ ಭಾಯಿ ತುಮ್ ಲೋಗ್ ಖಾಲಿ ಕಲಿ ಟೈಮ್ ವೇಸ್ಟ್ ಕರ್ ರಹೆ ನಾಸೀರ್ ಸಾಹಬ್ ಕೆ ಲಿಯೆ ಆಪ್ ಕಾಮ್ ಕರೋ ಬೋಲ್ ಕೆ ಲೋಗ್ ಮೈನೆ ಬೋಲ್ ರಹೆ ಏ ಗುಲ್ಬರ್ಗದೊಳಗೆ ಕುಚ್ ಸರ್ ಬೋಲೇತಿ ಕಿ ಕುಚ್ ಲೋಗ್ ಆಯ್ ಬೋಲ್ಕೆ ಓ ಆಯ್ತು ಹಮ್ ಮಸ್ಜಿದ್ಕೆ ಪಾಸ್ ಜಾಯೆಂಗೆ ಹನುಮಾನ್ ಚಾಲೀಸ್ ಪಡಾಯೆಂಗೆ ಅವ್ರ ಮಸ್ಜಿದ್ಕೆ ಉಪ್ಪರ್ ಜೊ ಸ್ಪೀಕರ್ ನಿಕಾಲಂಗೆ ನಿಕಾಲ್ಕೆ ಹಮ್ ಓ ಕರಂಗೆ ಏ ಕರಂಗೆ ಬರುತ್ತೆ. ಇಷ್ಟೆಲ್ಲ ಆಗುವಂಥ ಸಂದರ್ಭದೊಳಗೆ ಮೇಡಮ್ ಖನೀಜ್ ಫಾತಿಮ ಎಲ್ಲಿದ್ದೀವಿ ಕಾ ಬಿಟ್ಟಿದ್ದೆ ಆಪ್ ಜಾಕೆ ಕಿ ಅವಾಜನೆ ಉಂಟ ಆಪ್ ಹೈದರಾಬಾದ್ ಮೇಲೆ ಜಾಕೆ ಬೆಟ್ಟನೆಗೆಲ್ಲ ತುಂಬ ಓಟ್ನೇ ಆಗುತ್ತೆ ಹಮ್ ಲೋಕ ಸಬ್ ಲೋಕನ ಯಾಕೆ ಜೊ ಇಶ್ಯೂಸ್ ಆಗಿಬೋದು ಯಾಕೆ ಏ ರಂಜಾನ್ ಹಬ್ಬದೊಳಗೆ ರಂಜಾನ್ ಮೇ ಜೊ ಆಕೆ ಪೊಲೀಸ್ ಫೋರ್ಸ್ ಹಾಕರಿ ಆತೆ ಸಬ್ ಜೋ ರೋಡ್ಗೆ ಕಾಮ್ ಜೊ ಹೋಟೆಲ್ ಇಡ್ರಕ್ಕೆ ನಿಕಾಲ್ಗೆ ಫೇಕ್ನ ಟೈಮ್ ಮೇ ಉಸ್ತಾದ್ ನಾಸೀರ್ ಜವಾಯ್ ಉನ್ಕೊಬ್ಬರು ಕೇಸ್ ರೆಸ್ಟ್ ಹೋತ ಅದು ಮಾಲೂಮ್ ಉಸ್ತಾದ್ ನಾಸೀರ್ ಉಸ್ತಾದ್ ಅವ್ನಿಗೆ ಫಾಲೋ ಸಾ ಆರ್ ಲೋಕೊಬ್ಬರ್ ಕ್ರಿಮಿನಲ್ ಕೇಸ್ ರೆಸ್ಟ್ ಹೋತ ಐತಿ ತೋ MLA ಮೇಡಮ್ ಕಾಗೈತಿ. ಸೋ ಇದಕ್ಕೆ ನಾವು ಒಂದೇ ಒಂದು ಹೇಳೋದಂದ್ರೆ ಈಗ ಹಮೇ ಲೀಡರ್ಶಿಪ್ಗೆ ಜರೂರತ್ ಏನು ನಾರ್ತ್ ಮೇ ಗುಲ್ಬರ್ಗ ಮೇ ಆಲ್ ಓವರ್ ಕರ್ನಾಟಕ ಮೇ ಏಕ್ ಬಡಿಯ ಲೀಡರ್ ಹಮಾರಿ ಸಾಮ್ನೆ ಉಸ್ತಾದ್ ನಾಸೀರ್ ಹುಸೇನ್ ಸಾಬ್ ಅವರು ಬಡಿಯ ಅವ್ರ ಹೋರಾಟದ ನೇಚರ್ ಇರ್ತದ. ಇದು ಅವಕಾಶ ಯಾವುದೇ ಕಾರಣಕ್ಕೂ ಏ ಬಂಧುಗಳು ಮಿಸ್ ಮಾಡ್ಕೊಳ್ಳೋಂಗಿಲ್ಲ ನಾವು. ಹಾಗಾರ ಮಿಸ್ ಕರ್ತೆ ಬಹುತ್ ಪಶ್ಚಾತ್ತಾಪರಣ ಪಡ್ತಾ ಇದ್ದೀವಿ. ಅದಕ್ಕಾಗಿ ಬಂಧುಗಳೇ ಈ ನಾಳಿನ ದಿನ ಎಲೆಕ್ಷನ್ ಬರ್ತದಲ್ಲ, ಅವು ಹಬ್ಬ ಜಸ ಈ ಫೆಸ್ಟಿವಲ್ ಜಸ ಹಮ್ ಏಕರ್ನ ಈ ನಾಸೀರ್ ಸಾಬ್ಗು ವೋಟ್ ದಾಲ್ನ JDSಗೂ ಯಾ ಜಿತಾನ ಹಮ್ ಎಂಜಾಯ್ ಕರ್ನ ಜೈ ಭೀಮ್.